ಆಸ್ಪತ್ರೆಗಳ ಲಿಸ್ಟನ್ನು ಬಿಡೋ ಮೊದಲು ಏನು ಮಾಡ್ತಾ ಇತ್ತು ಸರ್ಕಾರ ಅಂತಕ್ಕಂಥ ಪ್ರಶ್ನೆ ಮೂಡುತ್ತೆ. ಏನು ವ್ಯವಸ್ಥೆ ಇದೆ, ಏನು ವ್ಯವಸ್ಥೆ ಇಲ್ಲ ಅನ್ನೋದನ್ನ ಅಟ್ಲೀಸ್ಟ್ ಒಂದು ಪರಿಶೀಲನೆ ಮಾಡಬೇಕಲ್ವಾ. ಆಯಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಹೇಳಿಬಿಟ್ರೆ ಆಯಿತು, ಅವರೇ ಎಲ್ಲನೂ ಪರಿಶೀಲನೆ ಮಾಡಿ ಕೊಟ್ಬಿಡ್ತಾರೆ. ಆ ಕೆಲಸನೂ ನಮ್ಮ ರಾಜ್ಯ ಸರ್ಕಾರ ಮಾಡಿಲ್ಲ. ಕೆಲವು ಖಾಸಗಿ ಆಸ್ಪತ್ರೆಗಳಲ್ಲಿ ICUನೂ ಇಲ್ಲ, ವೆಂಟಿಲೇಟರ್ಗಳ ಫೆಸಿಲಿಟಿ ಕೂಡ ಇಲ್ಲ. ಇಂತಹ ಖಾಸಗಿ ಆಸ್ಪತ್ರೆಗಳನ್ನು ಸರ್ಕಾರ ಲಿಸ್ಟ್ಗೆ ಸೇರಿಸಿದ್ದಾದರೂ ಹೇಗೆ ಅಂತಕ್ಕಂಥ ಪ್ರಶ್ನೆ ಮೂಡುತ್ತೆ. ಪಬ್ಲಿಕ್ ಟಿವಿಯಲ್ಲಿ ಆಪರೇಷನ್ ದೋಖಾ ಸ್ಕೀಮ್ನ ಬಿಗ್ ಎಕ್ಸ್ಪೋಸ್ ದಾವಣಗೆರೆ ಜಿಲ್ಲೆಯಲ್ಲಿ ಹೆಂಗಿದೆ ಅಂತ. ಕೆಲವು ಖಾಸಗಿ ಆಸ್ಪತ್ರೆಗಳಲ್ಲಿ ಈಗಾಗಲೇ ಹೇಳಿದಂತೆ ICUನೂ ಇಲ್ಲ, ವೆಂಟಿಲೇಟರ್ಗಳು ಕೂಡ ಇಲ್ಲ. ಆದರೂ ಆ ಖಾಸಗಿ ಆಸ್ಪತ್ರೆಗಳನ್ನು ಪಟ್ಟಿಗೆ ಸೇರಿಸಿ ರಿಲೀಸ್ ಮಾಡಿಬಿಟ್ಟಿದೆ ರಾಜ್ಯ ಸರ್ಕಾರ. ಸೊ ದಾವಣಗೆರೆಯ ಕರ್ಮಕಾಂಡ ಹೇಗಿದೆ ಅಂತ ನೋಡೋಣ ಬನ್ನಿ. ಕೋವಿಡ್-19 ರೋಗಿಗಳಿಗೆ ಚಿಕಿತ್ಸೆ ನೀಡಲು ನಾವು ಸಿದ್ಧರಿದ್ದೇವೆ. ಸಣ್ಣ ಪುಟ್ಟ ನ್ಯೂನತೆಗಳಿದ್ದಾವೆ. ಇದು ಒಂದು ನ್ಯಾಷನಲ್ ಎಮರ್ಜೆನ್ಸಿ. ಈ ಸಂದರ್ಭದಲ್ಲಿ ನಾವು ವೈದ್ಯರಾಗಿ ನಾವು ಇದೊಂದು ಜವಾಬ್ದಾರಿ. ಈಗ ಆಸ್ಪತ್ರೆ ಎಲ್ಲರದ್ದು ಜವಾಬ್ದಾರಿ ಇದೆ. ಈಗ ತಾನೇ ಹೇಳಿದೆ ನಾನು, ಈ ಕುಂದುಕೊರತೆಗಳಿದ್ದಾವೆ, ಸಮಸ್ಯೆಗಳಿದೆ, ಸ್ಟಾಫ್ನು ಕೂಡ ಅವರಿಗೆ ನಾವು ಎನ್ಕರೇಜ್ ಮಾಡಿ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಇವತ್ತು ರೋಗಿಗಳನ್ನ ಅಂದರೆ ಸಿಂಪ್ಟಮ್ಯಾಟಿಕ್ ರೋಗಿಗಳಿಂದ ನಾವು ಚಿಕಿತ್ಸೆ ಕೊಡಬೇಕಾಗಿರೋದು ಭಾಳ ಮುಖ್ಯವಾಗಿದೆ. ಅಸಿಂಪ್ಟಮ್ಯಾಟಿಕ್ ಇರೋಂಥವ್ರಿಗೆ ಅದಕ್ಕೆ ತಕ್ಕಂಥ ಅಡ್ಮಿನಿಸ್ಟ್ರೇಷನ್ನು ನಮ್ಮ ಜಿಲ್ಲಾ ಆಡಳಿತ ಅದಕ್ಕೆ ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದೆ. ಆದರೆ ನಮ್ಮ ಆಸ್ಪತ್ರೆಯಲ್ಲಿ ಈ ಸಿಂಪ್ಟಮ್ಸ್ ಇರ್ತಕ್ಕಂಥವ್ರು ಅಥವಾ ಆಕ್ಸಿಜನ್ ಬೇಕಾಗಿರ್ಬೋದು, ಹೈ ಫ್ಲೋ ಆಕ್ಸಿಜನ್ ಬೇಕಾಗ್ಬೋದು, ವೆಂಟಿಲೇಟರ್ಸ್ ಬೇಕಾಗಿರ್ಬೋದು, ಅಂಥ ಪೇಷಂಟ್ಸ್ಗೆ ಅವರಿಗೆ ನಾವು ಚಿಕಿತ್ಸೆ ನೀಡೋದಕ್ಕೆ ತಯಾರಿ ಮಾಡಿ. ಕೋವಿಡ್ ಆಸ್ಪತ್ರೆಯಲ್ಲಿ ದಾವಣಗೆರೆಯಲ್ಲಿ ಸುಮಾರು 17 ಆಸ್ಪತ್ರೆಗಳನ್ನು ಸೇರಿಸಿದ್ದಾರೆ. ಎಲ್ಲ ಕೋವಿಡ್ ಪೇಷಂಟ್ಗೂ ನಾವು ಟ್ರೀಟ್ ಕೊಡಲಿಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ ಸಾಧ್ಯವಿಲ್ಲ. ಕಾರಣ, ಯಾವುದೇ ಆಸ್ಪತ್ರೆಯಲ್ಲಿ ಹೈ ಫ್ಲೋ ಆಕ್ಸಿಜನ್ ಸಪ್ಲೈ ಇಲ್ಲ. ಎರಡನೇದು, ವೆಂಟಿಲೇಟರ್ ಫೆಸಿಲಿಟೀಸ್ ಇಲ್ಲ. ಮೂರನೇದಲ್ಲಿ ಇರುವ ಆಸ್ಪತ್ರೆಯ ಸ್ಪೇಸ್ನಲ್ಲಿ ಸ್ಪೇಸಿಂಗ್ ಮೇಂಟೈನ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಇದಕ್ಕೆ ನನ್ನ ಕಳಕಳಿಯ ವಿನಂತಿ ಏನಂದರೆ, ದಾವಣಗೆರೆಯ ಒಂದು ಜಿಲ್ಲಾಡಳಿತ ಗೌರ್ಮೆಂಟ್ ಲೆವೆಲ್ನಲ್ಲಿ ಸಾಮಾನ್ಯ ಜನರಿಗೆ ಕೋವಿಡ್ ಆಸ್ಪತ್ರೆಗಳಿಗೆ ಬೆಡ್ಡನ್ನು ಹೆಚ್ಚಿಗೆ ಮಾಡಿ ಇದನ್ನು ಗೌರ್ಮೆಂಟೇ ನಿರ್ವಹಣೆ ಮಾಡೋದು ಒಳ್ಳೆಯದು ಅಂತ ನನ್ನ ಸಲಹೆ. ನಮ್ಮಲ್ಲಿ ಏನೇನು ಫೆಸಿಲಿಟೀಸ್ ಅದಾವು ಅವನ್ನೆಲ್ಲ ಉಪಯೋಗಿಸ್ಬೋದು. ಮುಖ್ಯವಾಗಿ ಅಂದರೆ ನಮ್ಮ ಹಾಸ್ಪಿಟ್ಲಲ್ಲಿ ಕ್ಯಾನ್ಸರ್ ಕೇಸಸ್ ಜಾಸ್ತಿ, ಅದಕ್ಕೆ ಆಪ್ರೇಷನ್ ಮಾಡಿದ್ದು ಅವಕ್ಕೆಲ್ಲ ವೆಂಟಿಲೇಟರ್ 1-2 ಇದೆ. ಅದರಲ್ಲಿ ಪೋಸ್ಟ್ ಆಪ್ರೇಟಿವ್ ಕೇಸಸ್ನಲ್ಲಿ ವೆಂಟಿಲೇಟರ್ ಹಾಕ್ತಾ ಇರ್ತೇವೆ. ಮೆಡಿಕಲ್ ಕೇಸಸ್ಗೆ ನಾವು ವೆಂಟಿಲೇಟರ್ ಹಾಕೋದಿಲ್ಲ ಇಲ್ಲಿ. ಹೀಗಾಗಿ ರೊಟೀನ್ ಕೇಸಸ್ ಇದ್ರೆ ನಾವು ತೊಗೊಳ್ಳಿಕ್ಕೆ ತಯಾರಿದ್ದೀವಿ. ನಮ್ಮ ಸ್ಟಾಫ್ ಎಲ್ಲ ತುಂಬ ತೊಗೊಳ್ಳಿಕ್ಕೆ ಅವರು ಖುಷಿಯಿಂದ ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ. ಪರಿಸ್ಥಿತಿ ಬಂದಾಗ ನಾವು ನಿಮ್ಮ ಕೈ ಜೋಡಿಸ್ತೀವಿ, ನಿಮ್ಮ ಜೊತೆಲಿ ಕೆಲಸ ಮಾಡೋಕ್ಕೆ ತಯಾರಿದ್ದೀವಿ. ಈಗ ನಮ್ಮದು ಪ್ರಾಬ್ಲಮ್ ಇದೆ, ಭಾಳಷ್ಟು ಕೇಸಸ್ ನೋಡ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ರೂಟೀನ್ ಕೇಸೆಲ್ಲ ಬಂದ್ ಮಾಡಬೇಕಾಗತ್ತೆ. ಈಗ ಆ ಥರ ಬಂದರೆ ತೊಗೊಳ್ಬೇಕಂತ ಹೇಳಿದ್ದಾರೆ, ತೊಗೊಳ್ತೀವಿ. ಆದರೆ ನಮ್ಗೆ ಅದು ಗೌರ್ಮೆಂಟಿಂದ ಏನೇನು ಬೇಕು ಎಲ್ಲ ಫೆಸಿಲಿಟಿ ನಮಗೆ ಕೊಟ್ಟರೆ ನಾವು ಮಾಡ್ತೀವಿ. ಮೇಲಿಂದ ನಮಗೆ ಸ್ಟಾಫು ಬೇಕು, ಯಾಕೆಂದರೆ ವಿತೌಟ್ ಸ್ಟಾಫ್ ನಾವು ಮಾಡೋಕ್ಕೆ ಬರಲ್ಲ. ಸ್ಟಾಫಿಗೆ ಅಕಸ್ಮಾತ್ ಕೇಳ್ದೆ ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಅವರು ಹೆದರ್ತಾರೆ, ಅವ್ರ ಮನೆಯಲ್ಲೂ ಬೇಡ ಬಿಟ್ಟು ಬಾ ಅಂತಲೂ ಈ ಥರನೂ ಹೇಳ್ತಾರೆ. ಸೊ ಅವಾಗ ಏನು ಮಾಡ್ತಾರೆ, ಅವರು ಅವ್ರದ್ದು ಹೆದರಿಕೆ ಇರುತ್ತಲ್ಲ, ಹೇಳ್ದಕ್ಕೆ ಬಿಟ್ಟು ಹೋಗ್ತಾರೆ. ಸೊ ಅಂಥ ಟೈಮ್ನಲ್ಲಿ ನಮಗೆ ಇಲ್ಲಿ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ICU ಇದೆ ನಮ್ಮಲ್ಲಿ, ಬಟ್ ನಮಗೆ ICU ಒಂದೇ ಇರೋದ್ರಿಂದ ಅಕಸ್ಮಾತ್ ಬೇರೆ ಪೇಷಂಟ್ಗಳು ಬಂದಾಗ ನಮಗೆ ಪ್ರಾಬ್ಲಮ್ ಆಗುತ್ತೆ. ಮಾಡೋಣ ಇಲ್ಲ ಅಂತಲ್ಲ, ಬಟ್ ನಮಗೆ ಫೆಸಿಲಿಟಿ ಬೇಕು. ಹಾಸ್ಪಿಟ್ಲ್ಗಳಿಗೆ ಮಾತ್ರ ನೀವೇನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಏನು ಫೆಸಿಲಿಟಿ ಕೊಡ್ತಿದ್ದೀರೋ ಅದು ನಮಗೆ ಪ್ರೈವೇಟ್ ಹಾಸ್ಪಿಟ್ಲಿಗೂ ಫೆಸಿಲಿಟಿ ಬೇಕು. ನಮ್ಮಲ್ಲಿ ಏನಾಗಿದೆ ಅಂದರೆ ಜನರಲ್ ಸರ್ಜರೀಸ್, ಜನರಲ್ ಚೆಕಪ್, ಈ ಥರ ಸಣ್ಣ ಪುಟ್ಟ ಕಾಯಿಲೆಗೆ ಇದು ಹೆಸರುವಾಸಿಯಾಗಿರ್ತಕ್ಕಂಥ ಹಾಸ್ಪಿಟ್ಲು. ಇಲ್ಲಿ ನಮ್ಮಲ್ಲಿ ICU ಫೆಸಿಲಿಟಿ ಇಲ್ಲ ಸರ್, ವೆಂಟಿಲೇಟರ್ ಫೆಸಿಲಿಟಿ ಇಲ್ಲ ಸರ್. ಸಾಧಾರಣ ಕಾಯಿಲೆಗೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾತ್ರ ನಮ್ಮಲ್ಲಿರೋದು. ಅದನ್ನು ಕೂಡ ನಾವು ನಿನ್ನೆ ಡೆಪ್ಟಿ ಕಮಿಷನರ್ ಹತ್ರ 1-2 ತಿಂಗಳು ಟೈಮ್ ಕೊಡಿ ಸರ್, ಏನಾದರೂ ಮಾಡಿ ಇನ್ನೂ ಹೆಚ್ಚಿನ ನಿಮ್ಮ ನಿರೀಕ್ಷೆಗೆ ತಕ್ಕಂಥ ಏನಾದರೂ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಮಾತು ಅಲ್ಲಿ ಮೀಟಿಂಗ್ ಬಂದಿರತಕ್ಕಂಥ ಕೆಲವು ಹಿರಿಯ ವೈದ್ಯರು ಕೇಳಿದ್ರು. ನಮ್ಮ ಆಸ್ಪತ್ರೆ ಯಾವತ್ತೂ ICU ಇಲ್ಲ, ಬೇಕಾಗಿಲ್ಲ. ICUಗಿರೋ ಪೇಷಂಟ್ಸು ICU ಕಡೆ ಹೋಗ್ತಾರೆ, ವೆಂಟಿಲೇಟರ್ ಬೇಕಾದ್ರೂ ವೆಂಟಿಲೇಟರ್ ಹೋಗ್ತಾರೆ, ಆಮೇಲೆ ಪ್ರತಿಯೊಂದು ಸೂಪರ್ ಸ್ಪೆಷಾಲಿಟಿ ಬೇಕಾದರೂ ಆಯಾ ಹಾಸ್ಪಿಟ್ಲ್ಗಳಿಗೆ ಸೆಲೆಕ್ಟ್ ಮಾಡ್ಕೊಂಡು ಹೊರಟೋಗ್ತಾರೆ. ಬಟ್ ಇಲ್ಲಿ ನಮ್ಮಲ್ಲಿ ಹಾಸ್ಪಿಟ್ಲ್ ಇರೋದು ವಿಚಾರ. ಕೋವಿಡ್ ಪೇಷಂಟಿಗೆ ಟ್ರೀಟ್ ಇವತ್ತವರೆಗೂ ನಾವು ಮಾಡಿಲ್ಲ. ಮಾಡಕ್ಕೆ ಬಂದಾಗ ಎಷ್ಟು ಜನ ಸ್ಟಾಫ್ ಉಳಿತಾರೆ ಇಲ್ಲಿ ಅನ್ನೋದು ಒಂದು ದೊಡ್ಡ ಒಂದು ಪ್ರಶ್ನೆ ಆಗಿರುತ್ತೆ.